ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಸಖಿ ಲಕ್ಷ್ಮಿ ಆನಂದ್ ಬ್ಯೂಟಿ ಹಾಗೂ ಮೇಕಪ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸೊ ಹಾಗೆ ಯಾರು ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಅವ್ರಿಗೋಸ್ಕರ ಹೇಳ್ತಾ ಇರೋದಿದ್ದು, ನಂದು ಇದು ಮೊದಲು ವ್ಲಾಗು ಮತ್ತು ಎಲ್ಲವನ್ನ ಮಾಡ್ತಾ ಇದ್ದೆ, ಬಟ್ ರೀಸೆಂಟಾಗಿ ಈ ಒಂದು ಚಾನಲ್ನ ಬ್ಯೂಟಿ ಹಾಗೂ ಮೇಕಪ್ಪಿಗಾಗಿ ಅಂತ ಹೇಳಿ ಡೆಡಿಕೇಟ್ ಮಾಡಿದ್ದೀನಿ. ಸೊ ಹಾಗಾಗಿ ವಾರಕ್ಕೆ ಮೂರು ಸಲ ಮೇಕಪ್ನ ಹಾಗೂ ಬ್ಯೂಟಿ ವಿಡಿಯೋಸ್ ಇದರಲ್ಲಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನು ವ್ಲಾಗ್ಸನ್ನು ಇಷ್ಟಪಡೋರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ, ವ್ಲಾಗ್ಸ್ ನನ್ನ ಡೈಲಿ ವ್ಲಾಗ್ಸ್ ಚಾನಲ್ ಸಹ ಒಂದು ಇದೆ, ಸಖಿ ಕನ್ನಡ ವ್ಲಾಗ್ಸ್ ಅಂತೇಳಿ. ಸೊ ಅಲ್ಲಿ ನಾನು ಡೈಲಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಹೊಸ ಹೊಸ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತೀನಿ. ಸೊ ಖಂಡಿತ ನಿಮಗೆ ಅದು ಇಷ್ಟ ಆಗುತ್ತೆ ಅಂತಂದರೆ ಅಲ್ಲಿ ಸಹ ಹೋಗಿ ನೋಡಿ, ಇಷ್ಟ ಆದರೆ ಖಂಡಿತ ಆ ಚಾನಲನ್ನು ಸಹ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಹೋಗೋಣ. ಈ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಲೈಕ್ ಬಟನ್ ಒತ್ತದನ್ನ ಮರಿಬೇಡಿ. ಲೈಕ್ ಬಟನ್ ಒತ್ತದಾಗ ನನಗೆ ಅರ್ಥ ಆಗುತ್ತೆ ನಿಮಗೆ ಈ ಥರದ ವಿಡಿಯೋಸ್ ಇಷ್ಟ ಆಗುತ್ತೆ ಅಂತ ಹೇಳಿ. ನಾನಿವತ್ತು ತುಂಬಾ ಎಕ್ಸೈಟ್ ಆಗಿದ್ದೀನಿ ಆ್ಯಂಡ್ ತುಂಬ ಪ್ರೌಡ್ ಫೀಲ್ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ನನಗೆ ಇನ್ನೊಂದು ಒಂದು ದೊಡ್ಡ ಬ್ರ್ಯಾಂಡಿನ ಕಡೆಯಿಂದ ಒಂದು ಫ್ರೀ ಪ್ರಾಡಕ್ಟ್ಸನ್ನು ಕಳಿಸಿದ್ದಾರೆ. ಹೌದು, ನಾನು ಈ ಹಿಂದೆ ಸಹ ಹೇಳಿದ್ದೆ ನನಗೆ ಫ್ರೀ ಪ್ರಾಡಕ್ಟ್ಸ್ ಎಲ್ಲಿ ನಾನು ಸಹ ಸಿಗಲ್ಲ ಫ್ರೆಂಡ್ಸ್ ಅಂಥೇಳಿ. ಬಟ್ ಸ್ಲೋಲಿ ಸ್ಲೋಲಿ ಬಿಲ್ಡಪ್ ಆಗ್ತಾ ಇದೆ. ನನ್ನ ಒಂದು ಚಾನಲ್ ಸಹ ಒಂದು ಒಳ್ಳೆ ರೆಕಗ್ನಿಷನನ್ನು ಕಾಣ್ತಾ ಇದೆ ಅಂತಲೇ ಹೇಳಬೇಕು. ತುಂಬ ಖುಷಿಯಾಯಿತು ಆ ಒಂದು ಪ್ರಾಡಕ್ಟು ನನಗೆ ರೀಚ್ ಆಗಿದ್ದು. ಆಲ್ಮೋಸ್ಟ್ ತುಂಬಾ ಪ್ರಾಡಕ್ಟನ್ನು ಕಳಿಸಿದ್ದಾರೆ. ಸೊ ಯಾವ ಬ್ರ್ಯಾಂಡು ಯಾವ ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಕೇಳಿದ್ರೆ, ಅಣ್ಣ ಹೆಸರು ಬಂದುಬಿಟ್ಟು ರೂಪ್ ಮಂತ್ರ ಅಂತ ಹೇಳಿ. ಈ ಹಿಂದೆ ನೀವು ಅಡ್ವರ್ಟೈಸ್ಮೆಂಟ್ ಸಹ ನೋಡಿರ್ಬೋದು ರೂಪ್ ಮಂತ್ರ, ಅದು ಪ್ರೀತಿ ಜಿಂಟಾ ಅವರು ಬರ್ತಾ ಇದ್ರು, ದ ಫೇಮಸ್ ಪ್ರೀತಿ ಜಿಂಟಾ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಕಿಂಗ್ಸ್ ಇಲೆವೆನ್ ಪಂಜಾಬ್ ಅಂತ ಹೇಳಿ ಐ ಪಿ ಎಲ್ ಟೀಮ್ ಏನಿದೆ ಅದರ ಓನರ್ ಪ್ರೀತಿ ಜಿಂಟಾ ಅವರು. ಸೊ ಅವರು ಈ ಬ್ರ್ಯಾಂಡ್ನ ಅಂಬಾಸಿಡರ್ ಆಗಿದ್ದಾರೆ. ಅಂದರೆ ಅವ್ರು ಅಷ್ಟು ದೊಡ್ಡ ಸೆಲೆಬ್ರಿಟಿ ಅಂಬಾಸಿಡರ್ ಆಗಿರೋದ್ರಿಂದ ಈ ಪ್ರಾಡಕ್ಟ್ನ ಒಂದು ಗುಣಮಟ್ಟ ನಿಮಗೆ ಹೇಗಿರುತ್ತೆ ಅಂತ ನಾನು ಹೇಳೋದೇ ಬೇಕಿಲ್ಲ. ಸೊ ಇದೊಂದು ಕಾಸ್ಮೆಟಿಕ್ ಬ್ರ್ಯಾಂಡ್ ಅಂತೂ ಖಂಡಿತ ಅಲ್ಲ, ಒಂದು ಆಯುರ್ವೇದಿಕ್ ಮೆಡಿಸಿನ್ನ ಒಂದು ಬ್ರ್ಯಾಂಡ್. ಬಟ್ ಇವರು ಜಾಸ್ತಿ ನಮ್ಮ ತ್ವಚೆಗೆ ಬೇಕಾಗುವಂತಹ ಪ್ರಾಡಕ್ಟ್ಸನ್ನು ಈಗ ರೀಸೆಂಟಾಗಿ ಲಾಂಚ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮೊದಲು ರೂಪ್ ಮಂತ್ರ ಅಂತ ಹೇಳಿ ಒಂದೇ ಒಂದು ಕ್ರೀಮ್ ಮಾತ್ರ ಬರ್ತಾ ಇತ್ತು, ಅದು ಸಹ ಆಯುರ್ವೇದಿಕ್ ಮೆಡಿಸನ್ ಅಂತ ಹೇಳ್ತಾ ಇದ್ರು. ಅದನ್ನು ಸಹ ಅವರು ಲೈಕ್ ಅದನ್ನು ಕಾಸ್ಮೆಟಿಕ್ ಅಂತ ಕನ್ಸಿಡರ್ ಮಾಡಬೇಡಿ ಅಂತ ಹೇಳಿ. ಬಟ್ ರೀಸೆಂಟಾಗಿ ಅವರು ತುಂಬಾ ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದಾರೆ. ಈ ಪ್ರಾಡಕ್ಟನ್ನು ಅವರು ನನಗೆ ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆನೇ ಕಳಿಸಿದ್ರು. ಸೊ ನನಗೆ ಆ ಎಂಟು ಮೂಮೆಂಟಲ್ಲಿ ಕಳಿಸಿದ್ರಿಂದ ನನಗೆ ರಿವ್ಯೂ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಸ್ಟಿಲ್ ನಾನು ಪ್ರಾಡಕ್ಟನ್ನೆಲ್ಲವನ್ನ ಊರಿಗೆ ತೊಗೊಂಡೋಗಿದ್ದೆ. ಸೊ ನಾನು ಎಲ್ಲ ಪ್ರಾಡಕ್ಟನ್ನು ಊರಿಗೆ ಸಹ ತೊಗೊಂಡೋಗಿದ್ದೆ. ಯಾಕೆಂತಂದರೆ ನನಗೆ ಈ ಪ್ರಾಡಕ್ಟ್ನ ಒಂದು ರಿವ್ಯೂ ಮಾಡೋದಿತ್ತು. ಹಾಗಾಗಿ ಒನ್ ಮಂತ್ ನಾನು ಬಳಸಿ ನೋಡಿದ್ಮೇಲೆ ನನ್ನ ವ್ಯೂವರ್ಸಿಗೆ ಹೇಳೋಣ. ಯಾಕೆಂತಂದರೆ ನನ್ನ ಕಡೆಯಿಂದ ಯಾವುದೋ ಒಂದು ಮಾತು ಹೋಗ್ತಾ ಇದೆ ಹೊರಗಡೆ ಅಂತಂದರೆ ಅದು ತುಂಬ ಟ್ರಸ್ಟೆಡ್ ಆಗಿರಬೇಕು ಮತ್ತು ಸೇಫ್ ಆಗಿರಬೇಕು ಅನ್ನೋದು ನನ್ನ ಕಾಳಜಿ. ಸೊ ಹಾಗಾಗಿ ಒನ್ ಮಂತ್ ನಾನು ಎಲ್ಲ ಪ್ರಾಡಕ್ಟನ್ನು ಟ್ರೈ ಮಾಡಿದೆ, ನನಗೆ ತುಂಬಾ ಖುಷಿಯಾಯಿತು. ನನ್ನ ಚಾನಲ್ನಲ್ಲಿ ನಾನು ಮುಂಚೆಯಿಂದನೂ ನನ್ನ ಚಾನಲ್ನ ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ಜಾಸ್ತಿ DIYಸೇ ಹೇಳ್ಕೊಡ್ತೀನಿ ಬ್ಯೂಟಿಗೆ ರಿಲೇಟೆಡ್ ಆಗಿ. ನನ್ನ ಚಾನಲಲ್ಲಿ ಪ್ರಾಡಕ್ಟನ್ನು ರೆಕಮೆಂಡ್ ಮಾಡಿರೋದು ತುಂಬಾ ಕಮ್ಮಿ ಅಂತ ಹೇಳಬೇಕು ಬೇರೆ ಚಾನಲ್ಗೆ ಕಂಪೇರ್ ಮಾಡಿದ್ರೆ. ಯಾಕೆಂತಂದರೆ ನಾನು ಸ್ವತಃ ನಂಬೋದು ಬಳಸೋದು ಎರಡೂ ಸಹ ನ್ಯಾಚುರಲ್ ಆದ ಪ್ರಾಡಕ್ಟನ್ನು ಜಾಸ್ತಿ ಬಳಸ್ತೀನಿ ನಾನು. ಅಂದರೆ ಅರ್ಥ ಮೇಕಪ್ ಪ್ರಾಡಕ್ಟು ಅಥವಾ ಬೇರೆ ಕಾಸ್ಮೆಟಿಕ್ಸ್ ಯಾವುದನ್ನು ಯೂಸ್ ಮಾಡಬಾರ್ದು ಅಥವಾ ಸ್ಟೋರ್ ಬಾಟನ್ನು ಯೂಸ್ ಮಾಡಬಾರ್ದು ಅಂತಲ್ಲ, ಅದು ಸಹ ಅಷ್ಟೇ ಎಫೆಕ್ಟಿವ್. ಆದರೆ ಸುಲಭವಾಗಿ ಸಹಜವಾಗಿ ನಿಮ್ಮ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸಿಂದ ನೀವು ಯಾವುದಾದ್ರೂ ಒಂದು DIY ಮಾಡಿ ನಿಮ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೊಂಡಾಗ ಅದನ್ನು ಮಾಡಿದ ಖುಷಿ ಸಹ ಸಿಗುತ್ತೆ, ಕಾಸ್ಟ್ ಎಫೆಕ್ಟಿವ್ ಆಗಿರುತ್ತೆ, ತುಂಬ ಏನು ಖರ್ಚಾಗಲ್ಲ ನಿಮಗೆ, ತುಂಬ ಈಸಿಯಾಗಿ ನಿಮ್ಮ ಆರೈಕೆಯನ್ನು ನೀವು ಮಾಡ್ಕೋಬೋದು. ಅದರ ಜೊತೆಗೆ ನಿಮ್ಮ ಸೌಂದರ್ಯವನ್ನು ಸಹ ಹೆಚ್ಚಿಸ್ಕೋಬೋದು. ಹಾಗಾಗಿ ನಾನು ಹೆಚ್ಚೆಚ್ಚಾಗಿ DIYಸನ್ನೇ ಹೇಳ್ಕೊಡ್ತಾ ಇರ್ತೀನಿ. ಅಂದರೆ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳಿಂದ ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಸ್ಕ್ರಬ್ ಆಗಿರ್ಬೋದು, ಫೇಷಿಯಲ್ ಆಗಿರ್ಬೋದು, ಕ್ಲೀನಪ್ ಆಗಿರ್ಬೋದು, ಯಾವುದೇ ವಿಡಿಯೋಸನ್ನು ತೊಗೊಂಡ್ರೆ ಪ್ರಾಡಕ್ಟ್ ರಿಲೇಟೆಡ್ ತುಂಬಾ ಕಮ್ಮಿ ಇರುತ್ತೆ ನನ್ನ ವಿಡಿಯೋಸು. ನಾನು ಈಗ ಸಹ ಹೋಗಿ ನೋಡ್ಬೋದು ಎಲ್ಲ ವಿಡಿಯೋಸನ್ನು. ಸೊ ಆ ನಿಟ್ಟಿನಲ್ಲಿ ಇವರು ನನ್ನನ್ನು ಆಯ್ಕೆ ಮಾಡಿ, ನನ್ನನ್ನೇ ಆಯ್ಕೆ ಮಾಡಿ ಈ ಒಂದು ಪ್ರಾಡಕ್ಟನ್ನು ಕಳಿಸಿರೋದು ನನಗೆ ಸಹ ತುಂಬ ಖುಷಿಯಾಯಿತು. ಯಾಕೆಂತಂದರೆ ಎಷ್ಟೊಂದು ಜನ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರು ಯಾರನ್ನು ಸೆಲೆಕ್ಟ್ ಮಾಡಿದೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂತಂದರೆ ಖಂಡಿತ ಅವ್ರಿಗೆ ನನ್ನ ವಿಡಿಯೋಸ್ ಬಗ್ಗೆ ಒಂದು ನಂಬಿಕೆ ಬಂದಿದೆ, ಅಂದರೆ ನನ್ನ ಮೇಲೆ ಒಂದು ನಂಬಿಕೆ ಬಂದಿದೆ, ನಾನು ಮಾಡೋ ಕಂಟೆಂಟ್ ಮೇಲೆ ಒಂದು ನಂಬಿಕೆ ಬಂದಿದೆ. ಸೊ ಹಾಗಾಗಿ ನನ್ನ ವ್ಯೂವರ್ಸಿಗೆ ನಾನು ಹೇಳುವಂತಹ ಶೈಲಿ ಆಗಿರ್ಬೋದು ಅಥವಾ ತೋರಿಸ್ಕೊಡುವಂತಹ ಪ್ರಾಡಕ್ಟ್ ಆಗಿರ್ಬೋದು ಅದು ನ್ಯಾಚುರಲ್ ಆಗಿರೋದು ಜಾಸ್ತಿ ಇರೋದ್ರಿಂದಲೇ ಅವರು ನನ್ನನ್ನು ನಂಬಿರೋದು. ಸೊ ಅದೇ ರೀತಿ ನಾನು ಅವ್ರು ನನ್ನನ್ನು ನಂಬಿದ್ದಾರೆ ಅಥವಾ ಅವ್ರು ನನಗೆ ಕಲಿಸಿದ್ದಾರೆ ಅನ್ನೋದಕ್ಕೋಸ್ಕರ ಫೇಕ್ ರಿವ್ಯೂ ಅನ್ನಂತೂ ಮಾಡೋದಕ್ಕೆ ರೆಡಿನೇ ಇಲ್ಲ. ಸೊ ಹಾಗಾಗಿ ಈ ಪ್ರಾಡಕ್ಟನ್ನು ನಾನು ನಮ್ಮ ಊರಿಗೆ ಸಹ ತೊಗೊಂಡೋದೆ. ಅಲ್ಲಿ ಒಂದು ಒನ್ ಮಂತ್ ಯೂಸ್ ಮಾಡಿದ್ಮೇಲೆ ನನಗೆ ಗೊತ್ತಾಯಿತು ಈ ಪ್ರಾಡಕ್ಟ್ನ ಒಂದು ರೇಂಜ್ ಏನಿದೆ ಅದು ಅಮೇಝಿಂಗ್ ಆಗಿದೆ ಅಂತ ಹೇಳಬೇಕು. ಟ್ರಸ್ಟ್ ಮೀ ಫ್ರೆಂಡ್ಸ್, ಆನೆಸ್ಟ್ಲಿ ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟ್ಸು.
ಪ್ರೈಸಸ್ಸು ಸಹ ತುಂಬಾ ಅಫೋರ್ಡಬಲ್. ನನಗೆ ಎಷ್ಟೊಂದು ಐಟಮ್ಸನ್ನು ಕಳಿಸಿದ್ದಾರೆ, ಬಟ್ ಬಿಲ್ ಅಂತೂ ತುಂಬಾ ಕಮ್ಮಿ ಇದೆ. ಇದು ಯಾವುದಕ್ಕೂ ನಾನು ಪೇ ಮಾಡಿರೋದಲ್ಲ, ಅವರಾಗೆ ಫ್ರೀ ಆಗಿ ಕಳಿಸಿರೋದು. ಬಟ್ ಇದನ್ನು ನೆಕ್ಸ್ಟ್ ಟೈಮ್ ನೀವು ಬೈ ಮಾಡ್ತೀರಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬೈ ಮಾಡ್ತೀನಿ. ಯಾಕೆಂತಂದರೆ ನನಗೆ ಇದರ ಒಂದು ಕ್ವಾಲಿಟಿ ಏನಿದೆ ಅದು ತುಂಬ ಇಷ್ಟ ಆಯಿತು, ಮತ್ತು ಇದು ಏನು ಕ್ಲೈಮ್ ಮಾಡುತ್ತೆ ಅದನ್ನು ಮಾಡ್ತಾ ಇದೆ. ಎಸ್ಪೆಷಲಿ ಆಯುರ್ವೇದಿಕ್ ಆಗಿರೋದ್ರಿಂದ ನಿಮ್ಮ ಸ್ಕಿನ್ಗೆ ಸಹ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರಲ್ಲ. ನಿರ್ಭಯವಾಗಿ ನೀವು ಇದನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಒಂದೊಂದಾಗಿ ನಾವು ಪ್ರಾಡಕ್ಟ್ಸ್ ಅನ್ನು ನೋಡ್ತಾ ಹೋಗೋಣ. ಫಸ್ಟಿಗೆ ರೂಪಮಂತ್ರ ಅವರ ಅಲೋವೆರಾ ಬಾಡಿ ಲೋಷನ್. ಇದರ ಪ್ರೈಸ್ ಬಂದ್ಬಿಟ್ಟು 87 ರೂಪಾಯಿ. ಇದು ಬಂದ್ಬಿಟ್ಟು ಬಾಡಿ ಲೋಷನ್. ಸೊ ಅಲೋವೆರಾ ಇರೋದ್ರಿಂದ ನಿಮ್ಮ ಬಾಡಿಗೆ ತುಂಬಾ ಮಾಯಿಶ್ಚರೈಸ್ ಆಗುತ್ತೆ. ಇನ್ನೇನು ಮಳೆಗಾಲ ಮತ್ತೆ ಚಳಿಗಾಲ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಒಳ್ಳೆ ಬಾಡಿ ಲೋಷನ್ ಅನ್ನು ನಿಮ್ಗೆ ಹುಡುಕ್ತಾ ಇದ್ರೆ ಖಂಡಿತ ಈ ಒಂದು ಬಾಡಿ ಲೋಷನ್ ಅನ್ನು ತಗೊಂಡು ನೋಡಿ. ಪ್ರೈಸು ಸಹ ತುಂಬಾ ಕಮ್ಮಿ, 115 ml ಗೆ, ಅಂದ್ರೆ 115 ml ಗೆ 87 ರೂಪೀಸ್ ಮಾತ್ರ. ಪ್ಯಾಕೇಜಿಂಗ್ ಸಹ ತುಂಬಾ ಚೆನ್ನಾಗಿದೆ, ಹೇಳೋದೇ ಬೇಕಿಲ್ಲ. ಒಳ್ಳೆ ಬ್ರ್ಯಾಂಡ್ ಅಂದ್ಮೇಲೆ ಅದು ಅಂತ ದೊಡ್ಡ ಸೆಲೆಬ್ರಿಟಿ ಎಂಡೋರ್ಸ್ ಮಾಡ್ತಾರೆ ಅಂತಂದ್ಮೇಲೆ ಅವರ ಕ್ವಾಲಿಟಿ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇದೊಂದು. ಮತ್ತೆ ಇದು ಬಂದ್ಬಿಟ್ಟು ಬೆಡ್ ವೈಪ್ಸ್ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ. ಸೊ ಇದು ಬಂದ್ಬಿಟ್ಟು ಬೆಡ್ ವೈಪ್ಸ್. ಇದು ಬಂದ್ಬಿಟ್ಟು ಹರ್ಬಲ್ ಫೇಷಿಯಲ್ ವೈಪ್ಸ್ ಅಂತ, ಪ್ಯಾರಬನ್ ಫ್ರೀ, ಆಲ್ಕೋಹಾಲ್ ಫ್ರೀ. ಸೊ ತುಂಬಾ ಸೇಫ್. ನಾನು ಹೇಳಿದ್ದೀನಿ ಸಹ ನಿಮ್ಮ ಪ್ರಾಡಕ್ಟ್ಸನ್ನು ಹೇಗೆ ಇವು ತೊಗೋಬೇಕು ನಿಮ್ಮ ಮುಖಕ್ಕೆ ಅಂತ ಹೇಳಿ. ಸೊ ಏನಂತಂದರೆ ಇಲ್ಲಿ ಒಂದು ಸ್ಟಿಕ್ಕರ್ ಕೊಟ್ಟಿರ್ತಾರೆ ಅವರು. ಸೊ ಇದನ್ನು ತೆಗೆದ್ರೆ ಸಾಕು, ಒಂದೊಂದೇ ವೈಪ್ಸನ್ನು ನೀವು ತೆಗೆದು ಯೂಸ್ ಮಾಡ್ಕೋಬೋದು, ಆ ರೀತಿ ಇರುತ್ತೆ. ಆಮೇಲೆ ಇದರ ಪ್ರೈಸ್ ಸಹ 42 ರೂಪೀಸ್ ಇದೆ. ಮತ್ತು ಹೌ ಟು ಯೂಸ್ ಅನ್ನೋದನ್ನು ಸಹ ಹಾಕಿದ್ದಾರೆ. ಸೊ ಪ್ಯಾಕೇಜಿಂಗ್ ಸಹ ಚೆನ್ನಾಗಿದೆ, ಕ್ವಾಲಿಟಿ ಸಹ ಚೆನ್ನಾಗಿದೆ. ಈ ಥರದ್ದು ನನಗೆ 2 ಕಳಿಸಿದ್ರು, ನಾನು ಒಂದನ್ನು ಯೂಸ್ ಮಾಡಿ ಮಿಕ್ಸ್ ಆಯಿತು. ಸೊ ಇದೊಂದೇ ನನಗೆ ಇರೋದು ಇವಾಗ ಸದ್ಯಕ್ಕೆ, ನನಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮೇ ಬಿ ನಾನು ಪ್ರಾಡಕ್ಟ್ಸನ್ನು ತೋರಿಸ್ತಾ ಇದ್ದೀನಿ, ಬಟ್ ಇದರಲ್ಲೆಲ್ಲ ಆಲ್ಮೋಸ್ಟ್ ಖಾಲಿ ಆಗಿದೆ ನಾನು 1 ಮಂತಿಂದ ಯೂಸ್ ಮಾಡಿ. ಸೊ ಅದಾದಮೇಲೆ ನನಗೆ 4 ರೀತಿಯ ಫೇಷಿಯಲ್ ಫೇಸ್ ವಾಷಸ್ಸನ್ನು ಕಳಿಸಿದ್ದಾರೆ ಅವರು. ಸೊ 4 ರೀತಿಯ ಒಂದು ಫೇಸ್ ವಾಷನ್ನು ಕಳಿಸಿದ್ದಾರೆ. ಲೈಮ್ ಅಂಡ್ ಮಿಂಟ್, ನೀಮ್, ಮತ್ತು ಕುಕುಂಬರ್, ಹಾಗೆ ಮಿಕ್ಸ್ ಮಿಂಟ್ ಅಂತ ಹೇಳಿ 4 ಫೇಸ್ ವಾಷನ್ನು ನಾನು ಬಳಸಿದ್ದೀನಿ ನಿಮಗೋಸ್ಕರ ಒಂದೊಂದು ವಾರ ಅನ್ನೋ ಥರ. ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ನೀಮು ಮತ್ತು ಲೈಮ್ ಅಂಡ್ ಮಿಂಟು. ತುಂಬಾ ಪ್ರೆಗ್ನೆನ್ಸಿ ಹೆಂಗಿದೆ ಲೈಮ್ ಅಂಡ್ ಮಿಂಟು ಅಂತಂದರೆ, ಹಾಗೆ ಲೆಮನನ್ನೇ ಹಚ್ಕೊತಾ ಇದ್ದೀವಿ ಅಂದರೆ ಲೆಮನ್ ಎಷ್ಟು ಒಳ್ಳೆಯದು ನಮ್ಮ ಮುಖಕ್ಕೆ. ಸೊ ಲೆಮನನ್ನೇ ಹಚ್ಕೊತಾ ಇದ್ದೀವಿ ಅನ್ನೋಷ್ಟು ಘಮಘಮ ಅಂತಿದೆ. ಮತ್ತು ನೀಮು ಸಹ ಅಷ್ಟೇ, ತುಂಬ ಪಿಂಪಲ್ಸ್ ಆದಾಗ ತಲೆಗಳು ಜಾಸ್ತಿ ಇದೆ ಅನ್ನೋ ಜಾಗಕ್ಕೆ ಜಾಸ್ತಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಹಚ್ಚಿದ್ರೆ ಚೆನ್ನಾಗಿ ಎಫೆಕ್ಟ್ ಕೊಡುತ್ತೆ. ಮತ್ತು ಕುಕುಂಬರ್ ಆ್ಯಂಡ್ ಮಿಕ್ಸ್ ಫ್ರೂಟ್ ಆ್ಯಕ್ಚುಲಿ ನೀವು ಡ್ರೈ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು. ಮತ್ತು ಕುಕುಂಬರ್ ಸಹ ಅಷ್ಟೇ, ಕುಕುಂಬರು ಒಂದು ಕೂಲಿಂಗ್ಗೆ ಫಿಟ್ ಕೊಡುತ್ತೆ, ಮತ್ತು ನಿಮ್ಮ ಮುಖವನ್ನು ತಾಜಾತನವನ್ನಾಗಿ ಮಾಡುತ್ತೆ, ತುಂಬ ಫ್ರೆಶ್ ಅನಿಸುತ್ತೆ ಇದರಲ್ಲಿ ವಾಶ್ ಮಾಡಿದ ತಕ್ಷಣ. ಮತ್ತು ಹೆಲ್ಪ್ ಟು ಕಂಟ್ರೋಲ್ ಬ್ಲೆಮಿಷಸ್ ಆ್ಯಂಡ್ ಪಿಂಪಲ್ಸ್, ಪ್ಯೂರಿಫೈ ದ ಸ್ಕಿನ್ ಅಂತ ಕೊಟ್ಟಿದ್ದಾರೆ. ಇದು ಸಹ ಈ ಎಲ್ಲ ಫೇಸ್ ವಾಶಸ್ಸು ಅಷ್ಟೇ ಪ್ಯಾರಾಬನ್ ಫ್ರೀ ಆಗಿದೆ, 100% ಪ್ಯಾರಾಬನ್ ಫ್ರೀ. ಸೊ 115 ml ಗೆ ನಿಮಗೆ 83 ರೂಪಾಯಿ ಪ್ರತಿ ಒಂದು ಫೇಸ್ ವಾಶಿಗೆ. ಎಲ್ಲ ಫೇಸ್ ವಾಶಿಗೂ ಸೇಮ್ ಪ್ರೈಸು, ಸೇಮ್ ಕ್ವಾಂಟಿಟಿ. ಸೊ ಇದು ಕುಕುಂಬರ್ ಬಂದ್ಬಿಟ್ಟು ಹೆಲ್ಪ್ಫುಲ್ ಟು ಕಂಟ್ರೋಲ್ ಬ್ಲೆಮಿಷಸ್ ಆ್ಯಂಡ್ ಪಿಂಪಲ್ಸ್, ಪ್ಯೂರಿಫೈಯಿಂಗ್ ಸ್ಕಿನ್ ಇದೆ. ಅದಾದಮೇಲೆ ಈ ನೀಮ್ ಬಂದ್ಬಿಟ್ಟು ನಿಮ್ಮ ಎಕ್ಸಸ್ ಆಯಿಲಿ ಫೇಸ್ ಅವ್ರಿಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಡೀಪ್ ರೂಟೆಡ್ ಡರ್ಟ್ ಕಂಟ್ರೋಲ್ ಬ್ಲೆಮಿಷಸ್ ಆ್ಯಂಡ್ ಪಿಂಪಲ್ ಇರೋರಿಗೆ ಮತ್ತು ಆಯಿಲಿ ಫೇಸ್ ಇರೋರಿಗೆ ನೀಮ್ ಫೇಸ್ ವಾಶು
ಸೂಟ್ ಆಗುತ್ತೆ. ಇದು ಸಹ 83 ರೂಪಾಯಿ, ಸೇಮ್ ಕ್ವಾಂಟಿಟಿ. ಫ್ರೂಟ್ ಫೇಸ್ ವಾಶ್ ಬಂದ್ಬಿಟ್ಟು ರಿಮೂವ್ ಫೇಶಿಯಲ್ ಸ್ಕಿನ್ ಡರ್ಟ್ ವಿಚ್ ಪ್ರಿವೆಂಟ್ಸ್ ಬ್ಲೆಮಿಷಸ್ ಅಂಡ್ ಪಿಂಪಲ್ಸ್ ಅಂತ ಕೊಟ್ಟಿದ್ದಾರೆ. ಮತ್ತೆ ಇದು ಸಹ 100% ಆರ್ ಆರ್ ಅಂತೀವಿ. ಇದು ಸಹ 83 ರೂಪಾಯಿ ಮತ್ತೆ 115 ml. ಸೊ ಎಲ್ಲ ಒಂದು ಪ್ರಾಡಕ್ಟ್ ಏನಿದೆ, ಎಲ್ಲ ಪ್ರಾಡಕ್ಟು ಸಹ ಪಿಂಪಲ್ ಅನ್ನು ರೆಡ್ಯೂಸ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ರಿಮೂವ್ ಡ್ರೈನೆಸ್ ಅಂಡ್ ರಫ್ನೆಸ್, ಕಂಟ್ರೋಲ್ ಸ್ಕಿನ್ ಕ್ರ್ಯಾಕಿಂಗ್. ಸೊ ಡ್ರೈ ಸ್ಕಿನ್ ಇರೋರಿಗೆ ಎಲ್ಲರಿಗೆ ಲೈಮ್ ಅಂಡ್ ಮಿಂಟ್ ಫೇಸ್ ವಾಶ್ ಏನಿದೆ ಅದು ತುಂಬಾ ಯೂಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಡ್ರೈನೆಸ್ಸು ಮತ್ತೆ ರಫ್ನೆಸ್ಸು ಕಂಟ್ರೋಲ್ ಮಾಡುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಸಹ ಅಷ್ಟೇ 100% ಪ್ಯಾರಾಬನ್ ಫ್ರೀ, ಮತ್ತೆ 83 ರೂಪಾಯಿ ಇದರ ಪ್ರೈಸು, ಮತ್ತೆ 115 ml. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ರೂಪಮಂತ್ರ ಕಡೆಯಿಂದ ನಿಮ್ಮ ಬಾಡಿ ವಾಶ್ ಅಂತ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ಒಂದು ಜೆಲ್ ಟೈಪ್ ಬಾಡಿ ವಾಶ್ ಅಂತಾನೆ ಹೇಳಬೇಕು. ಆಲ್ಮೋಸ್ಟ್ 1 month ನಾನು ಇದರಲ್ಲೇ ಸ್ನಾನ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅನ್ನಿಸ್ತು, ಮತ್ತೆ ಮೈ ತುಂಬ ಕ್ಲೀನ್ ಆಗುತ್ತೆ ಮತ್ತೆ ಫ್ರೆಶ್ ಆಗುತ್ತೆ. ನಿಮಗೆ ಸೋಪ್ ಹಚ್ಚಿದ್ರೆ ಹೇಗೆ ಒಂದು ರಫ್ನೆಸ್ ಬರುತ್ತೆ, ಅಥವಾ ತುಂಬ ಏನೋ ಒಂಥರ ಅಷ್ಟು ಅದು ಈ ಬೇಸಿಗೆನಲ್ಲಿ ತೊಳ್ಕೊಂಬಂದ್ಬಿಟ್ಟು ನಿಮ್ಗೆ ಅಂದರೆ ಒಂಥರ ಡೆಡ್ ಸ್ಕಿನ್ ಎಲ್ಲ ಬರೋದು ಆ ಥರ ಅನಿಸಲ್ಲ, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ನ್ಯಾಚುರಲ್ ಮಾಯಿಶ್ಚರೈಸಿಂಗ್ ಮೇಕ್ ಸ್ಕಿನ್ ಸಾಫ್ಟ್ ಆ್ಯಂಡ್ ಸಪಲ್ ಅಂತ ಹೇಳ್ತಿದ್ದಾರೆ, ಅದಂತೂ ಖಂಡಿತ ಮಾಡುತ್ತೆ ಇದು. ಸೊ ವೆಯ್ಟ್ ಬಂದ್ಬಿಟ್ಟು 225 ml, 100% ಪ್ಯಾರಾಬನ್ ಫ್ರೀ, 172 rupees. ಸೊ ಆಲ್ಮೋಸ್ಟ್ ಇಷ್ಟು ಖಾಲಿ ಆಗಿದೆ ಅಷ್ಟೇ. ನಾನು 1 month ಯೂಸ್ ಮಾಡಿ ಇದು ಮೋಸ್ಟ್ಲಿ ಇನ್ನೂ ಒಂದು 2-3 ತಿಂಗಳಿಗೆ ಬರ್ಬೋದು. ಅಂದರೆ ನೀವು ಒಂದು 4-5 ತಿಂಗಳಿಗೆ ಯೂಸ್ ಮಾಡ್ಬೋದು ಆರಾಮ್ಸೆ. ಮತ್ತು ಸೋಪಿಗೆ ಕಂಪೇರ್ ಮಾಡಿದ್ರೆ ಅಷ್ಟು ಸೋಪಷ್ಟು ನೀವು ಉಜ್ಜೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ನೊರೆ ಬರುತ್ತೆ. ಮತ್ತು ಸ್ವಲ್ಪ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಬಾಡಿ ವಾಶು ತುಂಬ ಒಂದು ಒಳ್ಳೆ ಟ್ರೀಟ್ಮೆಂಟ್ ಒಂದಿಗೆ, ಮತ್ತು ಒಂದು ನೀಮ್ ಅಂತಂದರೆ ನಿಮಗೆ ಗೊತ್ತೇ ಇರ್ಬೋದು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ. ಇವಾಗ ಇವರ ಒಂದು ಬೇಸಿಕ್ ಪ್ರಾಡಕ್ಟ್ ಅಂತ ಹೇಳಬೇಕು, ಇದನ್ನು ರೂಪಮಂತ್ರ ಕಡೆಯಿಂದ ಫೇಸ್ ಕ್ರೀಮ್. ಇದು ಆ್ಯಕ್ಚುಲಿ ದ ಕಂಪ್ಲೀಟ್ ಆಯುರ್ವೇದಿಕ್ ಸ್ಕಿನ್ ಹೆಲ್ತ್ ಸೊಲ್ಯೂಷನ್ ಫಾರ್ ಎಂಟೈರ್ ಫ್ಯಾಮಿಲಿ ಅಂತ ಕೊಡ್ತಾ ಇದ್ದಾರೆ. ಮತ್ತು 100% ಪ್ಯಾರಾಬನ್ ಫ್ರೀ ಅಂತ ಹೇಳ್ತಿದ್ದಾರೆ. ಮತ್ತು ನೆಟ್ ವೆಯ್ಟು 30 grams ಇದೆ. ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ವಾರಕ್ಕೆ ಮೂರು ವಾರಗಳ ಕಾಲ ನೀವು ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದನ್ನು ಯಾರು ಬೇಕಿದ್ರೂ ಹಚ್ಬೋದು, ಚಿಕ್ಕ ಮಕ್ಕಳು ಅಂದರೆ 10 ವರ್ಷದ ಮೇಲ್ಪಟ್ಟು, ಮತ್ತು ಅಡಲ್ಟ್ಸು ಮತ್ತು ವಯಸ್ಸಾದವರು ಎಲ್ಲರೂ ಸಹ ಇದನ್ನು ಯೂಸ್ ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇದು ಒಂದು ಫೇಸ್ ಕ್ರೀಮು. ಫೇಸ್ ಕ್ರೀಮ್ ಅಂತ ಅಂದಿದ ತಕ್ಷಣ ನಾವು ಅನ್ಕೋತೀವಿ ಆ್ಯಕ್ಚುಲಿ ಏನೇನಿರುತ್ತೋ, ಮತ್ತು ಮೊಡವೆ ಆಗಿಬಿಟ್ರೆ, ಮತ್ತು ಕ್ಲಾಗ್ ಆದರೆ ನಮ್ಮ ಪೋರ್ಸು ಅಂತೆಲ್ಲ ಭಯ ಇರುತ್ತೆ. 100% ಪ್ಯಾರಾಬನ್ ಫ್ರೀ ಇರೋದ್ರಿಂದ ನಿಮಗೆ ಕ್ಲಾಗಿಂಗ್ ಸಮಸ್ಯೆ ಆಗಲಿ, ಮೊಡವೆಗಳ ಸಮಸ್ಯೆ ಆಗಲಿ ಯಾವುದೂ ಇರೋದಿಲ್ಲ. ಇದನ್ನು ಅಷ್ಟೇ, ನಾನು ತುಂಬ ದಿನ ಯೂಸ್ ಮಾಡಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು ಈ ಪ್ರಾಡಕ್ಟು ಸಹ. ರೂಪಮಂತ್ರ ಕಡೆಯಿಂದ ಕೋಲ್ಡ್ ಕ್ರೀಮನ್ನು ಕಲಿಸಿದ್ದಾರೆ. ಸೊ ಕೋಲ್ಡ್ ಕ್ರೀಮನ್ನು ನಾನು ಅಷ್ಟಾಗಿ ಯೂಸ್ ಮಾಡಲಿಲ್ಲ, ಒಂದು 4-5 ಸಲ ಯೂಸ್ ಮಾಡಿದ್ನೇನೋ ಅಷ್ಟೇ. ಏಕೆಂತಂದರೆ ಈಗ ಆಲ್ಮೋಸ್ಟ್ ಸಮರ್ ಇರೋದ್ರಿಂದ ಕೋಲ್ಡ್ ಕ್ರೀಮ್ ಏನೂ ಅವಶ್ಯಕತೆ ಬೀಳಲಿಲ್ಲ ನನ್ನ ಸ್ಕಿನ್ ಮೊದಲೇ ಆಯಿಲಿ. ಸೊ ಏನಪ್ಪ ಇದು ದಿಢೀರಂತ ಸೆಟಪೇ ಚೇಂಜ್ ಆಗೋಯ್ತು, ದಿಢೀರಂತ ಈ ಕಡೆ ಕರ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಿರ್ಬೋದು. ಬಟ್ ದಿಢೀರಂತ ಹೇಳಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ಮಳೆಯನ್ನು ನೋಡ್ಬೋದು ನೀವು. ಸೊ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ಹಾಗಾಗಿ ತುಂಬ ಗಾಳಿ ಬೀಸೋದಕ್ಕೆ ಶುರುವಾಯಿತು, ಮತ್ತು ಕರೆಂಟ್ ಆಫ್ ಆಗೋಯಿತು. ಸೊ ಹಾಗಾಗಿ ನಾನು ಈ ಕಡೆಗೆ ತಿರುಗಿ ಕೂತ್ಕೊಂಡೆ, ನ್ಯಾಚುರಲ್ ಆದ ಬೆಳಕನ್ನು ಬರೋ ಕಡೆಗೆ. ನಾನು ಈ ವಿಡಿಯೋನ ಈಗಲೇ ಎಂಡ್ ಮಾಡಬೇಕು, ಯಾಕೆಂದರೆ ತುಂಬ ದಿನದಿಂದ ಪೆಂಡಿಂಗ್ ಇದೆ. ಸೊ ಹಾಗಾಗಿ ಈ ಕಡೆ ತಿರ್ಕೊಂಡು ಕೂತ್ಕೊಂಡೆ, ಕರೆಂಟ್ ಬರೋ ತನಕ ನನಗೆ ವೆಯ್ಟ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಕೋಲ್ಡ್ ಕ್ರೀಮ್ ಬಗ್ಗೆ ಹೇಳ್ತಾ ಇದ್ದೆ ನಾನು. ಕೋಲ್ಡ್ ಕ್ರೀಮ್ ಏನಿದೆ, ಇದು ಸಹ ತುಂಬ ಒಳ್ಳೆ ಪ್ರಾಡಕ್ಟು. ನಾನು 4-5 ಸರಿ ಯೂಸ್ ಮಾಡಿದೆ ಇದನ್ನು. ನನ್ನ ಫೇಸ್ ಫಸ್ಟ್ ಆಫ್ ಆಲ್ ಆಯ್ಲಿ ಇರೋದ್ರಿಂದ ನನಗೆ ಅಷ್ಟಾಗಿ ಇದೇನು ಯೂಸ್ ಆಗಲಿಲ್ಲ, ಅಂದರೆ 1 ತಿಂಗಳಿಂದ. ಮೇ ಬಿ ವಿಂಟರಲ್ಲಿ ಯೂಸ್ ಆಗುತ್ತೆ, ಯಾಕೆಂದರೆ ವಿಂಟರಲ್ಲಿ ನನ್ನ ಸ್ಕಿನ್ ಸಹ ಡ್ರೈ ಆಗುತ್ತೆ. ಸೊ ಹಾಗಾಗಿ ಆವಾಗ ನಾನು ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಇಟ್ಕೊತೀನಿ. ಮತ್ತು 100 grams ಇದು 98 rupees ಇದೆ. ಆಲ್ಮೋಸ್ಟ್ ನಾನು ಪ್ರಾಡಕ್ಟನ್ನು ತೋರಿಸ್ತೀನಿ. ಸೊ ಈ ರೀತಿ ಇರುತ್ತೆ ಪ್ಯಾಕೇಜಿಂಗು ಒಳಗಡೆ. ಸೊ ಈ ರೀತಿ ಒಂದು ಕಂಟೈನರಲ್ಲಿ ಕೊಟ್ಟಿರ್ತಾರೆ, ನೋಡಿ ಈ ರೀತಿ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ತುಂಬ ಚೆನ್ನಾಗಿದೆ, ಇದು ಸಹ ಮಾಡ್ಕೊಂಡಿದೆ. ಸೊ ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ನನಗಂತೂ ತುಂಬಾ ಇಷ್ಟ ಆಯಿತು. ಕೋಲ್ಡ್ ಕ್ರೀಮ್ ಯೂಸ್ ಮಾಡೋರಿಗೆ ಇದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. 100 grams ಅಂತಂದರೆ ಆಲ್ಮೋಸ್ಟ್ ಇಷ್ಟು ಸಿಗೋದ್ರಿಂದ ನಿಮಗೆ ತುಂಬ ದಿನ ಇದನ್ನು ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಒಂದು 2-3 months ಅಂದರೆ ವಿಂಟರ್ ಪೂರ್ತಿ ಸೀಸನ್ ನೀವು ಇದನ್ನು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಫ್ರೇಗ್ರೆನ್ಸ್ ಬಗ್ಗೆ ಹೇಳೋದಾದರೆ ತುಂಬಾ ಚೆನ್ನಾಗಿದೆ ಎಲ್ಲ ಪ್ರಾಡಕ್ಟು ಫ್ರೇಗ್ರೆನ್ಸು. ಮತ್ತು ಟೆಕ್ಸ್ಚರು ಅಷ್ಟೇ, ತುಂಬ ಜಾಸ್ತಿನೂ ಅಲ್ಲ, ತುಂಬ ಕಮ್ಮಿನೂ ಅಲ್ಲ, ಕರೆಕ್ಟ್ ಕೈಂಡ್ ಆಫ್ ಕನ್ಸಿಸ್ಟೆನ್ಸಿನಲ್ಲಿ ಇದೆ. ಸೊ ಅದೊಂದು ತುಂಬ ಇಷ್ಟ ಆಯಿತು ನನಗೆ. ಇದಂತೂ ತುಂಬಾ ಯೂಸ್ ಆಗುತ್ತೆ. ಇದು ಬಂದ್ಬಿಟ್ಟು ರೂಪಮಂತ್ರ ಕಡೆಯಿಂದ ಆ್ಯಂಟಿ 0 pimple ಜೆಲ್ ಅಂತ ಹೇಳಿ. ಸೊ ಪ್ರೀತಿ ನಿಂತ ಅವ್ರು ಕಾಣಿಸ್ತಾ ಇದ್ದಾರೆ ಅಂದ್ಕೊತೀನಿ. ಸೊ 0 pimple ಜೆಲ್ ಅಂತ ಹೇಳಿ ಇದನ್ನು ಸಹ ನಾನು ತುಂಬ ಸಲ ಯೂಸ್ ಮಾಡಿದೆ. ಪಿಂಪಲ್ ಆದಾಗಲೆಲ್ಲ ನಾನು ನನ್ನ ಪಿಂಪಲ್ಗೆ ಸ್ವಲ್ಪ ಹಾಕೋತಾ ಇದ್ದೆ. ಸೊ ಇದು ಈ ರೀತಿ ಟ್ಯೂಬಲ್ಲಿ ಸಿಗುತ್ತೆ, ಚಿಕ್ಕದೇ ಟ್ಯೂಬು, ಬಟ್ ನಿಮಗೆ ತುಂಬ ದಿನ ಇದು ಬರುತ್ತೆ.
ಬಾಳಿಕೆ ಬರುತ್ತೆ. ಸೊ ಇದು ಸಹ ಅಷ್ಟೇ 136 rupees ಫಾರ್ 15 grams ಅಂತ ಇದೆ. 15 grams ಈ ಟ್ಯೂಬಿಗೆ 136 rupees. ಸೊ ನೀವು ಯೋಚನೆ ಮಾಡ್ಬೋದು ಇಷ್ಟು ಪ್ರೈಸ್ ಯಾಕಿದೆ ಅಂತಂದರೆ ಇದು ಅಷ್ಟು ಎಫೆಕ್ಟಿವ್. ಸೊ ನಿಮಗೆ ಎಲ್ಲೆಲ್ಲ ಪಿಂಪಲ್ ಆಗುತ್ತೆ ಆ ಜಾಗಕ್ಕೆ ಮಾತ್ರ ಲೈಟಾಗಿ ರಾತ್ರಿ ಮಲಗುವಾಗ ಉಜ್ಕೊಂಡ್ಬಿಟ್ಟು ಮಲ್ಕೊಳ್ಳಿ, ಬೆಳಗ್ಗೆ ಎದ್ದು ವಾಶ್ ಮಾಡಿ, ಖಂಡಿತ ಆ ಪಿಂಪಲ್ ಮಾಯ ಆಗೋದನ್ನು ನೀವು ನೋಡ್ಬೋದು. 0 pimple ಅಂತಂದರೆ ಪಿಂಪಲ್ ಮತ್ತು ಪಿಂಪಲ್ ಮಾರ್ಕ್ಸನ್ನು ಹೋಗೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲದರ ಮೇಲೆ ಎಲ್ಲ ಪ್ರಾಡಕ್ಟ್ನ ಮೇಲೆ ಏನೇನೋ ಅವರು ಯೂಸ್ ಮಾಡಿದ್ದಾರೆ ಆಯುರ್ವೇದಿಕ್ ಮೆಡಿಸನ್ ಅಂತ ಹೇಳಿ ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ಅದನ್ನು ಸಹ ಓದಿ ತಿಳ್ಕೊಬೋದು ನೀವು, ಅಥವಾ ನೆಟ್ಟಲ್ಲಿ ಹೋಗಿ ಹುಡುಕಿದ್ರೆ ಸಹ ಯಾವ್ಯಾವ ಪ್ರಾಡಕ್ಟ್ಗೆ ಯಾವ್ಯಾವ ಒಂದು ಮೆಡಿಸನ್ನನ್ನು ಯೂಸ್ ಮಾಡಿದ್ದಾರೆ ಅಂತೇಳಿ ಆಯುರ್ವೇದಿಕ್ ಮೆಡಿಸನನ್ನು ಅವರು ಡಿಸ್ಕ್ರೈಬ್ ಮಾಡಿರ್ತಾರೆ. ಸೊ ಅದರಲ್ಲಿ ನಿಮಗೆ ಯಾವುದಾದ್ರೂ ಮೆಡಿಸನ್ ಆಗಲ್ಲ ಅಂತಂದರೆ ನೀವು ಆ ಪ್ರಾಡಕ್ಟನ್ನು ಸ್ಕಿಪ್ ಮಾಡ್ಬೋದು. ಮತ್ತು ಎಲ್ಲ ಪ್ರಾಡಕ್ಟನ್ನು ಎಲ್ಲರಿಗೂ ಸೂಟ್ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ನಾವು ಎಷ್ಟೇ ಗ್ಯಾರಂಟಿ ಕೊಟ್ಟು ಎಲ್ಲ ಪ್ರಾಡಕ್ಟು ಎಲ್ರಿಗೂ ಸೂಟ್ ಆಗುತ್ತಾ ಅಂತ ಅದನ್ನು ಉಪಯೋಗಿಸಿದ ಮೇಲೇ ಗೊತ್ತಾಗೋದು. ಸೊ ಹಾಗಾಗಿ ನನ್ನ ಕಡೆಯಿಂದ ನಾನು ಪರ್ಸ್ನಲಾಗಿ ಹೇಳ್ತಾ ಇರೋದು, ಇದನ್ನು ಕಂಪ್ನಿಯವರು ಹೇಳಿಲ್ಲ, ಇದೆಲ್ಲರಿಗೂ ಸೂಟ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ ಅವರು. ಮೇ ಬಿ 100% ಸೂಟ್ ಆಗುವಂತಹ ಪ್ರಾಡಕ್ಟೇ ಇದು, ಯಾಕೆಂತಂದರೆ ಆಯುರ್ವೇದಿಕ್ ಆಗಿರೋದ್ರಿಂದ ಏನು ಭಯ ಇಲ್ಲ. ಬಟ್ ಸ್ಟಿಲ್ ನನ್ನ ವ್ಯೂವರ್ಸ್ಗೆ ಯಾವುದೇ ಡ್ಯಾಮೇಜ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ರೆಕಮೆಂಡ್ ಮಾಡೋದು ಒಂದು ಚಿಕ್ಕ ಪ್ಯಾಚ್ ಟೆಸ್ಟನ್ನು ಖಂಡಿತ ಮಾಡಿ ನೀವು, ಸೊ ದಟ್ ನಿಮಗೆ ಫಾರ್ ಅ ಸೇಫರ್ ಸೈಡ್ ಅಂತ ನಾನು ಹೇಳ್ತೀನಿ. ನೀವು ಯಾವುದೇ ಪ್ರಾಡಕ್ಟನ್ನು ತೊಗೊಂಡು ಒಂದು ಚಿಕ್ಕ ಪ್ಯಾಚ್ ಟೆಸ್ಟನ್ನು ಮಾಡಿ, ಅಕಸ್ಮಾತ್ ನಿಮಗೆ ಏನಾದರೂ ರಿಯಾಕ್ಷನ್ ಆದರೆ ಖಂಡಿತ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಯೂಸ್ ಮಾಡಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿಯಲ್ಲಿ ಬೇರೆಯವರಿಗೆ ಸೆಟ್ ಆಗ್ತಾ ಇರ್ಬೋದು ಆ ಒಂದು ಪ್ರಾಡಕ್ಟು, ಅವರಿಗೆ ಅದನ್ನು ಕೊಡ್ಬೋದು ನೀವು. ಯಾಕೆಂತಂದರೆ ತುಂಬಾ ನಾಮಿನಲ್ ಪ್ರೈಸಸ್ ಇದೆ, ತುಂಬ ಹೈ ಪ್ರೈಸ್ ಪೇ ಮಾಡಿ ಏನು ಮಾಡೋ ಅಷ್ಟಿಲ್ಲ ಇದರಲ್ಲಿ. ಸೊ ಹಾಗಾಗಿ ಹಾಗೆ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಸಮ್ಮರ್ ಸೀಸನ್ಗೆ ತುಂಬಾ ಬೇಕಾಗುವಂಥ ಪ್ರಾಡಕ್ಟು ಮುಲ್ತಾನಿ ಡಿ ಟ್ಯಾನ್ ಅಂತ ಹೇಳಿ ಫೇಸ್ ಪ್ಯಾಕ್, ಇದು ಫೇಸ್ ಪ್ಯಾಕ್ನ ಒಂದು ಟ್ಯೂಬ್ ಕಳಿಸಿದ್ದಾರೆ. ಸೊ ಇದು ಬಂದುಬಿಟ್ಟು 87 rupees. ಮತ್ತು ನಾನು ಮುಲ್ತಾನಿ ಬಿಟ್ಟು ಎಷ್ಟು ಒಳ್ಳೆಯದು ಸೊ ಅದು ಈ ಒಂದು ಸಮ್ಮರ್ ಸೀಸನ್ಗೆ ಅಂತೇಳಿ ರಿಟರ್ನ್ ಮಾಡೋದಕ್ಕೆ ಅಂತೇಳಿ ಒಂದು ವಿಡಿಯೋನ ಸಹ ಹಾಕಿದ್ದೆ. ನೀವು ಆ ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ಖಂಡಿತ ಇಲ್ಲಿ ಒಂದು ಲಿಂಕ್ ಬರ್ತಾ ಇರುತ್ತೆ, ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಆ ವಿಡಿಯೋವನ್ನು ನೋಡ್ಬೋದು. ಇದು ಅಷ್ಟೇ, ರಿಮೂವಿಂಗ್ ಡೆಡ್ ಸ್ಕಿನ್ ಸೆಲ್ ನರಿಷಸ್ ದ ಸ್ಕಿನ್ ಅಂತ ಕೊಟ್ಟಿದ್ದಾರೆ. ಮತ್ತು ಇದು 60 grams $87. ತುಂಬಾ ವರ್ತು, ತುಂಬ ಇದು ಕಮ್ಮಿ ಕ್ವಾಂಟಿಟಿ ಯೂಸ್ ಮಾಡಿದ್ರೆ ಸಾಕು, ಮುಖಕ್ಕೆ ಹಚ್ಚಿ ಒಂದು 10-15 minutes ನೀವು ಇದನ್ನು ಬಿಟ್ಟು ಅಂದರೆ ಅದು 6 hours ಬಿಟ್ಟು ನಂತರ ಫೇಸ್ ವಾಶ್ ಮಾಡಿದ್ರೆ ಸಾಕು. ವಾರಕ್ಕೆ 2 times ಅಥವಾ 3 times ಯೂಸ್ ಮಾಡಿದ್ರೆ ಟ್ಯಾನ್ ಎಲ್ಲೆಲ್ಲಾಗಿದೆ ಅದು ಕಂಪ್ಲೀಟಾಗಿ ಹೋಗುತ್ತೆ. ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ತು ಇದನ್ನು ಹಚ್ಚಿದ ಮೇಲೆ, ಚೆನ್ನಾಗಿದೆ. ಇದನ್ನು ಒಂದೇ 1 times ಯೂಸ್ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ಯೂಸ್ ಮಾಡಿಲ್ಲ. 1 times ಯೂಸ್ ಮಾಡಿದ್ದಕ್ಕೇ ನಂಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇದು ಅಷ್ಟೇ, ನಾನು ನನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಚಂದನ ಮತ್ತು ಹಳದಿ ಎಷ್ಟು ಒಳ್ಳೆಯದು ಅಂತೇಳಿ, ಹಳದಿ ಅಂತಂದರೆ ಅರ್ಶನ. ಸೊ ಎಷ್ಟು ಒಳ್ಳೆಯದು ಅಂತೇಳಿ ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೀನಿ ಮಾರ್ಕ್ಸಿಗೆ, ಎಸ್ಪೆಷಲಿ ಮಾರ್ಕ್ಸ್ ಇರೋರಿಗೆ. ಸೊ ಇದು ಅಷ್ಟೇ, ರಿಮೂವಿಂಗ್ ಡೆಡ್ ಸ್ಕಿನ್ ಸೆಲ್ಸ್ ನರಿಷಸ್ ದ ಸ್ಕಿನ್ ಅಂತ ಕಳಿಸಿದ್ದಾರೆ. ಹಳದಿ ಚಂದನ್ ಫೇಸ್ ಪ್ಯಾಕ್ ಇದು. ಸೊ ಯಾರಿಗೆಲ್ಲ ಅರಿಶಿನವನ್ನು ಮಿಕ್ಸ್ ಮಾಡಿ ಹಚ್ಚೋದು ಕಷ್ಟ ಆಗುತ್ತೆ ಮೇಡಮ್, DIY ಮಾಡೋದು ನನಗೆ ಕಷ್ಟ ಆಗುತ್ತೆ, ನಾವು ಕೆಲಸಕ್ಕೆ ಹೋಗ್ತೀವಿ ಸೊ ಅಷ್ಟೆಲ್ಲ ಟೈಮ್ ಇರಲ್ಲ, ಹರಿಬರಿನಲ್ಲಿ ಮಾಡಬೇಕು, ಪ್ರಾಡಕ್ಟನ್ನು ಸಜೆಸ್ಟ್ ಮಾಡಿ ಅಂತ ಎಷ್ಟೋ ಜನ ಕೇಳ್ತಾಯಿದ್ರು, ಅವರಿಗೆ ಈ ಪ್ರಾಡಕ್ಟನ್ನು ಸಜೆಸ್ಟ್ ಮಾಡ್ತೀನಿ ನನ್ನ ಕಡೆಯಿಂದ. ತುಂಬಾ ಚೆನ್ನಾಗಿದೆ, ನಿಮ್ಮ ಮಾರ್ಕ್ಸ್ ಎಲ್ಲ ಖಂಡಿತ ಇದರಲ್ಲಿ ಹೋಗುತ್ತೆ. ಬಟ್ ಸ್ವಲ್ಪ ಪೇಷನ್ಸ್ ಇರಬೇಕು, ಇದು ಸಹ ಆಯುರ್ವೇದಿಕ್ ಪ್ರಾಡಕ್ಟು. ಸೊ ಆಯುರ್ವೇದಿಕ್ ಪ್ರಾಡಕ್ಟು, ನ್ಯಾಚುರಲ್ ಪ್ರಾಡಕ್ಟು, ಇದರಿಂದ ನಿಮ್ಮ ಒಂದು ಸೌಂದರ್ಯವನ್ನು ವರ್ಧಿಸ್ಕೋಬೇಕು ಅಂತಂದರೆ ಅದನ್ನು ಒಂದು ತುಂಬ ದಿನ ಯೂಸ್ ಮಾಡಬೇಕು, ಬಿಡದೆ ಯೂಸ್ ಮಾಡಬೇಕು, ಹೋಪ್ಸನ್ನು ಕಳ್ಕೋಬಾರ್ದು, ಕಂಟಿನ್ಯೂಸ್ ಆಗಿ ಬಿಡದೆ ಯೂಸ್ ಮಾಡಿದಾಗ ಅಟ್ಲೀಸ್ಟ್ 1-2 months ಯೂಸ್ ಮಾಡಿದಾಗಷ್ಟೇ ನಿಮಗೆ ಒಳ್ಳೆಯ ರಿಸಲ್ಟು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಅಷ್ಟೇ, 87 rupees ಮತ್ತು 60 grams ಇದೆ ಇದೂ. ಬಂದುಬಿಟ್ಟು ರೂಪ್ ಮಂತ್ರ ಕಡೆಯಿಂದ ಬ್ಲಡ್ ಪ್ಯೂರಿಫೈಯರು. ಸೊ ಬ್ಲಡ್ ಪ್ಯೂರಿಫೈಯರಲ್ಲಿ ಏನೇನು ಮೆಡಿಸನ್ ಇದೆ ಅಂತೇಳಿ ಸಹ ಕೊಟ್ಟಿದ್ದಾರೆ. ಪಿಂಪಲ್ಸ್ ಬರೋದಕ್ಕೆ ಮತ್ತು ಬೇರೆ ಬೇರೆ ಅಲರ್ಜಿಗಳು ಬರೋದಕ್ಕೆ ಬ್ಲಡ್ಡು ಪ್ಯೂರಿಫೈ ಆಗದೇ ಇರೋದೇ ಒಂದು ಕಾರಣ. ಸೊ ಇದನ್ನು ತೊಗೊಂಡು ನೀವು ಈಸಿಯಾಗಿ ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ಕೋಬೋದು. ಮತ್ತು ನಿಮಗೆ ಬರುವಂತಹ ಅಲರ್ಜಿ ಆಗಿರ್ಬೋದು, ಅಥವಾ ತುರ್ಕೆ ಆಗಿರ್ಬೋದು, ಅಥವಾ ಪ್ಯಾಚಿ ಪ್ಯಾಚಿನೆಸ್ ಆಗಿರ್ಬೋದು, ಅಥವಾ ಚಿಬ್ಲು ಅಂತ ಹೇಳ್ತಾರೆ ಆ ಥರದ್ದಾಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಅಥವಾ ಪಿಂಪಲ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಇದೊಂದು ಪ್ರಾಡಕ್ಟ್ ತುಂಬಾ ಯೂಸ್ ಆಗುತ್ತೆ. ಸೊ ಇದು ಅಷ್ಟೇ, ಈಚ್ 100 ml ಕಂಟೈನ್ಸ್ ಏನೇನು ಅಂತ ಕೊಟ್ಟಿದ್ದಾರೆ. ಮತ್ತು 87 rupees ಇದು. ಸೊ 200 ml ಬಾಟ್ಲಿಗೆ 87 rupees. ಆಲ್ಮೋಸ್ಟ್ ನಿಮಗೆ ಇದು ಒಂದು 1-2 spoons ಟ್ವೈಸ್ ಅ ಡೇ ಆರ್ ಆಸ್ ಡೈರೆಕ್ಟೆಡ್ ಬೈ ಫಿಸಿಷಿಯನ್ ಅಂತ ಕೊಟ್ಟಿದ್ದಾರೆ. 1-2 teaspoons ಪ್ರತಿದಿನ ತೊಗೋಬೇಕು. ಇದನ್ನು ನಾನು ಒಂದು 4-5 days 1 week ಅನ್ನೋಂಗೆ ತೊಗೊಂಡೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು, ನನ್ನ ಮುಖ ಬ್ರೈಟ್ ಆಗೋದಕ್ಕೆ ಶುರುವಾಯಿತು, ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಅನ್ನಿಸ್ತು. ಅದಾದಮೇಲೆ ಗ್ಲೋಯಿಂಗ್ ಸ್ಕಿನ್, ಪಿಂಪಲ್ ಫ್ರೀ ಗ್ಲೋಯಿಂಗ್ ಸ್ಕಿನ್
ಪಡೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆಸ್ ಬಟ್ ನಾಟ್ ದ ಲೀಸ್ಟ್, ರೂಪ್ ಮಂತ್ರ ಕಡೆಯಿಂದ ಈ ಸಮ್ಮರಿಗೆ ಯೂಸ್ ಆಗುವಂತಹ ಸನ್ಸ್ಕ್ರೀನ್ ಲೋಷನ್ ಇದು. ಸೊ SPF 50 UVA ಬ್ಲಾಕರ್ ಅಂತ ಕೊಟ್ಟಿದ್ದಾರೆ. ಸೊ ಯು ವಿ ಎ ಬ್ಲಾಕ್ ಮಾಡುತ್ತೆ ಇದು ಸನ್ಸ್ಕ್ರೀನ್ ಲೋಷನು. ಇದು ಅಷ್ಟೇ ಆಯುರ್ವೇದಿಕ್ಕು. ಮತ್ತು 136 ರುಪೀಸ್ 50 SPF ಇರುವಂತಹ ಸನ್ ಬ್ಲಾಕು 136 ರುಪೀಸಿಗೆ ನಿಮಗೆ ಸಿಗ್ತಾ ಇದೆ ಅಂತಂದರೆ ಇದು ಸ್ಟೀಲ್ ಡೀಲ್ ಅಂತಲೇ ನಾನು ಹೇಳ್ತೀನಿ. ಯಾಕೆಂತಂದರೆ ಅಷ್ಟು ಜಾಸ್ತಿ ಒಂದು ಇರುವಂತಹ ಇದು ಕಮ್ಮಿ ಇದಕ್ಕೆ ಸಿಗಲ್ಲ, ಅಷ್ಟು ಕಮ್ಮಿ ಇದಕ್ಕೆ ಸಿಗಲ್ಲ ಪ್ರೈಸಿಗೆ. ಸೊ ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ತೀನಿ. ಬಟ್ ಒಂದೇ ಒಂದು ನನಗೆ ಏನನ್ನಿಸ್ತು ಇದರಲ್ಲಿ ಅಂತಂದರೆ ಇದು ಸ್ವಲ್ಪ ನಿಮ್ಮ ಮುಖವನ್ನು ಆಯಿಲಿನೆಸ್ ಮಾಡಬಹುದು. ಸೊ ಆಯಿಲಿ ಫೇಸ್ ಅವರಿಗೆ ಅಷ್ಟು ಸೂಟ್ ಆಗಲ್ಲ ಅಂದ್ಕೊಂಡಿದ್ದೀನಿ. ಬಟ್ ತುಂಬ ಕಮ್ಮಿ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರೆ ಮೇ ಬಿ ಸೂಟ್ ಆಗ್ಬೋದು. ಅದನ್ನು ಬಿಟ್ಟು ಡ್ರೈ ಸ್ಕಿನ್ ಅವ್ರಿಗೆ ಇದು ತುಂಬ ಒಳ್ಳೆಯ ಒಂದು ಸನ್ಸ್ಕ್ರೀನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಅಷ್ಟೇ ಒಂದು 4-5 ಸಲ ನಾನು ಯೂಸ್ ಮಾಡಿದೆ. ಬಟ್ ನನಗೆ ನನ್ನ ಫೇಸ್ ಆಯಿಲಿ ಇರೋದ್ರಿಂದ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ನೋಡೋಣ, ಯಾರಾದರೂ ಗಿವ್ ಅವೇನಲ್ಲಿ ವಿನ್ ಆದರೆ ಡ್ರೈ ಸ್ಕಿನ್ ಇದ್ದರೆ ಅವ್ರಿಗೆ ಇದನ್ನು ಅವರಿಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಅಷ್ಟಾಗಿ ಯೂಸ್ ಮಾಡಿಲ್ಲ, ನನಗೆ ಯೂಸ್ ಆಗೋದು ಇಲ್ಲ ಅಂದ್ಕೊಂತೀನಿ. ಸೊ ಸುಮ್ಮನೆ ನಾನು ನನ್ನ ಕಡೆ ಇಟ್ಕೊಳ್ಳೋದ್ರ ಬದಲು ಯಾರಿಗಾದ್ರು ಕೊಟ್ಟರೆ ಅವ್ರಿಗಾದ್ರು ಯೂಸ್ ಆಗುತ್ತೆ ಅಂತ ಹೇಳಿ ಇಷ್ಟಾಗಿತ್ತು ರೂಪ್ ಮಂತ್ರ ಅವರ ಒಂದು ಪ್ರಾಡಕ್ಟ್ ರಿವ್ಯೂ. ನನಗೆ ಎಲ್ಲ ಪ್ರಾಡಕ್ಟು ತುಂಬಾ ಇಷ್ಟ ಆಯಿತು. ನೀವು ಸಹ ಅಷ್ಟೇ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಪ್ರಾಡಕ್ಟಿನ ಒಂದು ಲಿಂಕನ್ನು ನಾನು ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಅದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ತುಂಬ ಅಫೋರ್ಡಬಲು. ಕೆಲವೊಂದು ಮಾತ್ರ ಆಯಿಲಿ ಸ್ಕಿನ್ ಅವ್ರಿಗೆ ಸೂಟ್ ಆಗುತ್ತೆ, ಇನ್ನು ಕೆಲವು ಆಯಿಲಿ ಸ್ಕಿನ್ ಅವ್ರಿಗೆ ಸೂಟ್ ಆಗಲ್ಲ. ಬಟ್ ಡ್ರೈ ಸ್ಕಿನ್ ಅವ್ರಿಗೆ ಸೂಟ್ ಆಗುತ್ತೆ. ಸೊ ಹಾಗಾಗಿ ಡ್ರೈ ಸ್ಕಿನ್ ಇರೋರು ಅವರ ಸ್ಕಿನ್ ಕೇರ್ಗೆ ತಕ್ಕಂತೆ ಅವರು ತೊಗೋಬೋದು, ಮತ್ತು ಆಯಿಲಿ ಸ್ಕಿನ್ ಇರೋರು ಸಹ ತೊಗೋಬೋದು. ಓವರಾಲ್ ಒಂದು ಒಳ್ಳೆಯ ಪ್ರಾಡಕ್ಟ್ ಅಂತಲೇ ಹೇಳಬೇಕು ಇದನ್ನು. ಸೊ ಹಾಗಾಗಿನೇ ನಾನು ರೆಕಮೆಂಡ್ ಮಾಡೋದಕ್ಕೆ ಇಷ್ಟಪಟ್ಟಿದ್ದು. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ರೂಪ್ ಮಂತ್ರ ಅವರೇ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಈ ಒಂದು ಪ್ರಮೋಷನ್ಗೆ. ಆ್ಯಂಡ್ ಆಲ್ ದ ಬೆಸ್ಟ್ ಫಾರ್ ಯು. ಸೊ ನೀವು ಸಹ ಅಷ್ಟೇ ತೊಗೊಂಡು ನೋಡಿ ಹೇಗಾಯಿತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಸಖಿ ಲಕ್ಷ್ಮಿ ಅನ್ನೋ ಕಡೆಯಿಂದ ವಿದಾಯ. ಬಾಯ್.